ಫ್ರೆಂಡ್ ಹೋಂಡಾ ಟ್ವಿಸ್ಟರ್ಗೆ ಟ್ಯಾಪೆಟ್ ಕ್ಲಿಯರೆನ್ಸ್ ಎಷ್ಟು ಇಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ನೋಡ್ತೀವಿ ವಿಡಿಯೋದಲ್ಲಿ. ಪ್ಲಸ್ ಇದು ಬಂದು ಪುಷ್ ಸ್ಟಾರ್ಟ್ ಸಿಸ್ಟಮ್ ಇದು. ಓಕೆ, ಈ ಪುಷ್ ಸ್ಟಾರ್ಟ್ನ ಯಾವ ಥರ ಚೆಕ್ ಮಾಡಬೇಕು ಅಂದರೆ ಏನಿಲ್ಲ, ಇಲ್ಲಿರೋ ಪೆಟ್ರೋಲ್ ಹಾಕಬೇಕು ನೀವು. ಓಕೆ, ಇಲ್ಲಿ ಏನೇ ಮಾಡಬೇಕು, ಪೆಟ್ರೋಲ್ ಹಾಕಬೇಕು. ಪೆಟ್ರೋಲ್ ಹಾಕಿ ಕೇಸ್ನ ನಿಮ್ಗೆ ಏನಾಗುತ್ತೆ ಅಂದರೆ ನಿಂತ್ಕೋಬೇಕು. ಪೆಟ್ರೋಲ್ ಕೆಳಗಡೆ ಹೋಗ್ಬಾರ್ದು. ಆ್ಯಕ್ಚುಲಿ ಏನಂದರೆ ಈ ಪೆಟ್ರೋಲ್ ನಂಗೆ ಹಾಕಿರ್ತೀರಾ ನೋಡಿ, ಈ ಪೆಟ್ರೋಲ್ ಹಿಂಗೆ ಹಾಕಿದ್ರೆ ಪೆಟ್ರೋಲ್ ಹಂಗೆ ನಿಂತ್ಕೋಬೇಕು. ಹಾಗೆ ನಿಂತ್ಕೊಂಡಿದ್ರೆ ಈ ಪುಷ್ ಸ್ಟಾರ್ಟ್ ಚೆನ್ನಾಗಿದೆ ಅಂತ ಅರ್ಥ. ಓಕೆ, ಪೆಟ್ರೋಲ್ ಅಂದರೆ ನಿಂತ್ಕೊಂಡಿಲ್ಲ ಅಂತಂದರೆ ಕೆಳಗಡೆ ಹೋಯ್ತು ಅಂದರೆ ಆವಾಗ ನೀವು ಪುಷ್ ಸ್ಟಾರ್ಟ್ನ ಚೇಂಜ್ ಮಾಡಬೇಕಾಗತ್ತೆ. ಆಮೇಲೆ ಏನಂದರೆ ಇನ್ನೊಂದು ವಿಷಯ, ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ ಇದಕ್ಕೆ ವಾಲ್ ಕ್ಲಿಯರೆನ್ಸ್, ಇದಕ್ಕೆ ಎರಡಕ್ಕೂ ಒಂದೇ 0.10 mm ಇಡಬೇಕು. ಅಂದರೆ ಇನ್ಲೆಟ್ಗೂ 0.10 mm, ಎಕ್ಸಾಸ್ಟ್ಗೂ 10 mm ಇಡಬೇಕು. ಪ್ಲಸ್ ಆರ್ ಮೈನಸ್ 0.2 mm ಅಂದರೆ 0.8 ಇಡ್ಬೋದು, ಇಲ್ಲಾಂದರೆ 0.12 ಇಡ್ಬೋದು, ತೊಂದರೆ ಇಲ್ಲ ಅಂತ. ಬಟ್ ಇನ್ನೊಂದು ಅಂದರೆ ಟಾಪೆಟ್ ಅಡ್ಜಸ್ಟ್ ಮಾಡ್ಬೇಕಾದ್ರೆ ಇಂಪಾರ್ಟೆಂಟ್ ವಿಷಯ ಅಂದರೆ ನೋಡಿ, ಈ ಲೈನ್ಸ್ ಇದು 2 ಇರುತ್ತಲ್ಲ, 2 ಮಾರ್ಕ್ ಕೆಳಗಡೆ ಇರಬೇಕು. ಓಕೆ, 2 ಕಾಣುತ್ತೆ ನೋಡಿ, 2 ಇದು ಕೆಳಗಡೆ ಇರಬೇಕು. ಎಕ್ಸಾಂಪಲ್ ನೋಡಿ, ಇವಾಗ ಹೆಂಗೆ ಕನ್ಫರ್ಮೇಷನ್ ಮಾಡ್ತೀರಾ ಅಂದರೆ ನೋಡಿ, ನಾನು ಇವಾಗ ಮ್ಯಾಗ್ನೆಟ್ ತಿರುಗಿಸ್ತೀನಿ. ಓಕೆ, ಹಿಂಗೆ ಮ್ಯಾಗ್ನೆಟ್ ತಿರುಗಿಸ್ಬೇಕಾದ್ರೆ ಎರಡು ವ್ಯಾಲ್ಯೂ ಶೇಕ್ ಆಗೋಲ್ಲ. ಅದೇ ನಾವು ನೋಡಿ ಇನ್ನೊಂದು 1 ರೌಂಡ್ ರೊಟೇಟ್ ಮಾಡ್ತೀನಿ ನಾನು. ನಿಮಗೆ ನೋಡಿ 2 ಮೇಲೆ ಬಂತು, ಕರೆಕ್ಟ್ ಅಲ್ವಾ? ಇವಾಗ ಏನಾಯಿತು, 2 ಬಂದು ಮೇಲೆ ಬಂತು. ಇವಾಗ ನೋಡಿ, ಇವಾಗ ಶೇಕ್ ಮಾಡಿದ್ರೆ 2 ವಾಲು ನಿಮಗೆ ಆಗ್ತಾಯಿದೆ. ಓಕೆ ಅಂತ ಈ ಟೈಮ್ನಲ್ಲಿ ನಾವು ಟ್ಯಾಪೆಟ್ ಅಡ್ಜಸ್ಟ್ ಮಾಡ್ಬೋದು. ಅಂದರೆ ಇವಾಗ ಏನಾಗಿರ್ತಾರೆ ಅಂದರೆ ನಾರ್ಮಲಾಗಿ ಬಂದ್ಬಿಟ್ಟು ನಿಮಗೆ ಬಂದ್ಬಿಟ್ಟು ಆಲ್ಮೋಸ್ಟ್ ನೋಡ್ರೆ ಎಕ್ಸಾಸ್ಟ್ ಸ್ಟೋಕಲ್ಲಿ ಇರ್ತದೆ ಇವಾಗ. ಓಕೆ ಅಂತ ನಾವು ಯಾವಾಗಲೂ ಇದು ಟ್ಯಾಪೆಟ್ ಅಡ್ಜಸ್ಟ್ ಮಾಡ್ಬೇಕಾದ್ರೆ ಕಂಪ್ರೆಸರ್ ಸ್ಟೋಕಲ್ಲಿ ಮಾತ್ರನೇ ನಾವು ಮಾಡಬೇಕು. ಓಕೆನಾ ಅಂತ ಇದ್ರದ್ದು ಟೈಮಿಂಗ್ಸ್ ಯಾವ ಥರ ಚೆಕ್ ಮಾಡೋದು ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ಬಂದ್ಬಿಟ್ಟು ನೀವು ಫ್ರೆಂಡ್ಸ್ ಕೇಳಿದರು ನನಗೆ ಲಾಸ್ಟ್ ವೀಡಿಯೋದಲ್ಲಿ, TVS ಜುಪಿಟರ್ದು ಟೈಮಿಂಗ್ ಚೆಕ್ ಮಾಡಿಂದ. ಟೈಮಿಂಗ್ ಚೆಕ್ ಮಾಡೋದು ಏನಿಲ್ಲ, ಎಲ್ಲದಕ್ಕೂ ಟೈಮಿಂಗ್ ಚೆಕ್ ಮಾಡೋದು ಭಾಳ ಸಿಂಪಲ್ ವಿಷಯ. ಓಕೆ ಅಂತ ಯಾವತ್ತೂ ಅಷ್ಟೇ ನೋಡಿ, ಇಲ್ಲಿರೋಂಥ ಮಾರ್ಕ್ ಇದೆಯಲ್ಲ, ಈ ಮಾರ್ಕ್ನ ಕರೆಕ್ಟಾಗಿ ಇಲ್ಲಿ ಮ್ಯಾಚ್ ಮಾಡ್ಕೊಳ್ಳಿ. ಪ್ಲಸ್ ಇಲ್ಲಿ ನಮಗೆ ಇದು 2 ಲೈನ್ಸು ಸ್ಟ್ರೈಟಿಗಿರಬೇಕು. ಓಕೆ ಅಂತ ಒಂದು ವೇಳೆ ನಿಮಗೆ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಮೆಥಡ್ ಏನು ನೋಡ್ಬೇಕಂದ್ರೆ, ನಾರ್ಮಲಾಗಿ ಹೇಳ್ಬೇಕಂದ್ರೆ ಈ ಸ್ಪಾರ್ಕ್ ಪ್ಲಗ್ ಬಿಚ್ಚಿಬಿಟ್ಟು ನೀವು, ಆ್ಯಕ್ಚುಲಿ ಸ್ಪಾರ್ಕ್ ಪ್ಲಗ್ ಮೇಲ್ಗಡೆ ಇರಬೇಕು, ಫುಲ್ ಟಾಪಲ್ಲಿ ಇರಬೇಕು. ಒಂದೇ ನಿಮಿಷ. ಓಕೆ ನೋಡಿ, ಸ್ಪಾರ್ಕ್ ಪ್ಲಗ್ ಬಂದು ಫುಲ್ ಟಾಪಲ್ಲಿ ಇರಬೇಕು, ಅಂದರೆ ಫುಲ್ಲಾಗಿ ಟಾಪಲ್ಲಿ ಇರುತ್ತೆ ಅಂತ. ಓಕೆ, ಇವಾಗ ಕರೆಕ್ಟಾಗಿದೆ ಅಂದರೆ ಫಸ್ಟ್ ನೀವು ನೋಡ್ಬೇಕಾಗಿರೋದು ಪಿಸ್ಟನ್ ಟಾಪಲ್ಲಿ ಇದೆ ಅಂತ ನೋಡಬೇಕು, ಮೇಲ್ಗಡೆ ಇದೆ ಅಂತ ನೋಡಬೇಕು. ನೆಕ್ಸ್ಟ್ ನೀವು ನೋಡ್ಬೇಕಾಗಿರೋದೇನೆಂದರೆ ಈ ಪಾಯಿಂಟು, ಅಂದರೆ ಈ ಪಾಯಿಂಟು ನಮಗೆ ಕರೆಕ್ಟಾಗಿ ಈ ಪಾಯಿಂಟ್ಗೆ ಮ್ಯಾಚ್ ಆಗಿದೆ ಅಂತ. ಯಾಕಂದರೆ ಒಂದು ವೇಳೆ ಮ್ಯಾಗ್ನೆಟ್ಗೆ ಕಟ್ಟಾಗಿದ್ರು ಕೂಡ ಈ ಟೈಮಿಂಗ್ಸ್ ಉಲ್ಟಾಗಿರ್ತದೆ. ಕೆಲವು ಗಾಡಿಯಲ್ಲಿ ಮ್ಯಾಗ್ನೆಟ್ ತಿರುಗಿಬಿಟ್ಟಿರ್ತದೆ, ಈ ರಿವಿಟ್ಗಳನ್ನು ಲೂಸ್ ಆಗಿಬಿಟ್ಬಿಟ್ಟು ತಿರುಗಿಬಿಡ್ತದೆ. ಅಂಥ ಗಾಡಿಗಳಿಗೆಲ್ಲ ಈ ಕಂಪ್ಲೇಂಟ್ ಬರುತ್ತೆ. ಅದರಿಂದ ಯಾವತ್ತು ನೀವು ಫಸ್ಟ್ ಪಾಯಿಂಟ್ ಪಿಸ್ಟನ್ ನೋಡ್ತೀರಾ, ಸೆಕೆಂಡ್ ಪಾಯಿಂಟ್ ಇಲ್ಲಿ ನೋಡ್ತೀರಾ, ಅದಕ್ಕೆ ನೆಕ್ಸ್ಟು ಇದು 2 ಮ್ಯಾಚ್ ಆಗಿರಬೇಕು. ಪ್ಲಸ್ 2 ನಂಬರ್ ಕೆಳಗಡೆ ಇರಬೇಕು. ಇಷ್ಟು ಪಾಯಿಂಟ್ಸ್ ಯಾವತ್ತು ಇರಬೇಕು. ಒಂದು ವೇಳೆ ಎಕ್ಸಾಂಪಲ್ ಗಾಡಿ ನಿಮಗೆ ಬಂದು ಸ್ಟಾರ್ಟಿಂಗ್ ಟ್ರಬಲ್ ಇರೋದು, ಮಿಸ್ಫೇರಿಂಗ್ ಆಗೋದು, ಓಕೆ ಅಂತ ಇಂಥ ಕಂಪ್ಲೇಂಟ್ ಬರ್ಬೇಕಾದ್ರೆ ಕಂಪಲ್ಸರಿ ಇದನ್ನು ನೀವು ಮಾಡಬೇಕು. ಓಕೆ ಅಂತ ನೆಕ್ಸ್ಟ್ ನೀವು ಟೈಮಿಂಗ್ ಚೇಂಜ್ ಹಾಕಿದ ತಕ್ಷಣ ಏನು ಮಾಡ್ಬೇಕಾದ್ರೆ, ಇದು ನಾರ್ಮಲಾಗಿ ಟೆನ್ಷನ್ ಇರ್ತಂದ್ರೆ ನೀವು ಇದು ಮಾಡ್ತೀರಾ. ಬಟ್ ಇದರ ಪುಷ್ ಸ್ಟಾರ್ಟ್ ಸಿಸ್ಟಮು. ಓಕೆ, ಇಲ್ಲಿ ನೋಡಿ, ಇಲ್ಲಿ ಪುಷ್ ಸ್ಟಾರ್ಟ್ ಅಂದರೆ ಈ ಬೋಲ್ಟ್ ಬಿಚ್ಚಿದ ತಕ್ಷಣ ಇಲ್ಲಿಂದ ನಿಮಗೆ ಒಂದು ಸ್ಪ್ರಿಂಗ್ ಇರುತ್ತೆ, ಸ್ಪ್ರಿಂಗಿಂದ ನಾವು ಪುಷ್ ಸ್ಟಾರ್ಟ್ ಆಗ್ತೀವಿ. ಕರೆಕ್ಟ್ ಅಲ್ವಾ? ಅಲ್ಲಿ ನೋಡಿ, ಇದು ಲೀಕ್ ಆಗ್ತಾಯಿಲ್ಲ. ಓಕೆ ಅಂದರೆ ನೋಡಿ, ಲೀಕ್ ಆಗಿದ್ರೆ ಲೈಟಾಗಿ ಲೀಕ್ ಆಗಿದೆ. ಇಷ್ಟು ಲೀಕ್ ಆದರೂ ಕೂಡ ಸಾಕು, ಇದು ಹೋಗಿದೆ ಅಂತ ಅರ್ಥ. ಆಲ್ರೆಡಿ ನಾವು ಇಲ್ಲಿ ಹೊಸದು ಹಾಕಿದ್ದೀವಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ ಅಂತ ನಿಮ್ಗೆ ಹೇಳ್ಬೇಕಂದ್ರೆ, ಇಲ್ಲಿ ನೋಡಿ, ಇಲ್ಲೊಂದು ಬೋಲ್ಟ್ ಬಿಚ್ಚಿದ್ದೀನಿ. ನೋಡಿ, ಈ ಬೋಲ್ಟ್ ಇದೆಯಲ್ಲ, ಈ ಬೋಲ್ಟ್ ಒಂದು ಕಾಪರ್ ವಾಷರ್ ಇರುತ್ತೆ, ಇಲ್ಲಿ ಬಿಚ್ಚಿದ್ದೀನಿ. ಈ ಪುಷ್ ಸ್ಟಾರ್ಟ್ ಹಾಕಿದ ತಕ್ಷಣ ನೀವೇನು ಮಾಡ್ಬೇಕಂದ್ರೆ, ಗಾಡಿನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇದ್ರೊಳಗಡೆ ಹೋಗ್ಬಿಟ್ಟು ಆಯಿಲ್ ಹಾಕ್ಬೇಕು. ಹೊಸ ಆಯಿಲ್ ಹಾಕ್ಬೇಕು, ಚೆನ್ನಾಗಿ ಪಂಪ್ ಮಾಡಬೇಕು. ಒಂದು ನಿಮಿಷ ಕರೆಕ್ಟಾಗಿ ಇಟ್ಕೊಂಡು ಪ್ರೆಸ್ ಮಾಡ್ಕೊಂಡು ಚೆನ್ನಾಗಿ ಪಂಪ್ ಮಾಡಬೇಕು. ಓಕೆ ಅಂತ, ಯಾಕಂದರೆ ಅದ್ರೊಳಗಡೆ ಹೋಗಿ ಆಯಿಲ್ ನಿಂತ್ಕೊಳ್ಳುತ್ತೆ. ಹಿಂಗೆ ಪಂಪ್ ಮಾಡಬೇಕು. ಪಂಪ್ ಮಾಡಿದ ತಕ್ಷಣ ಕರೆಕ್ಟಾಗಿ ಆ ಟೆನ್ಷನ್ ಬರುತ್ತೆ. ಓಕೆ, ಆವಾಗ ಈ ಬೋಲ್ಟ್ ಹಾಕ್ಬಿಟ್ಟು ಟೈಟ್ ಮಾಡಿಸ್ಬೇಕು. ಓಕೆ ಫ್ರೆಂಡ್, ನಾನು ಆಮೇಲೆ ಮಾಡ್ಕೊತೀನಿ. ಇದ್ರ ಇನ್ನೊಂದು ಸತಿ ಹಾಕ್ಬೇಕು. ಆಯಿಲು ಸರಿಯಾಗಿ ಹಾಕಿಲ್ಲ ಅದು, ನಾನು ಆಯಿಲ್ ಹಾಕ್ಬಿಟ್ಟು ಫುಲ್ಲಾಗಿ ಆಯಿಲ್ ಹಾಕ್ಬಿಟ್ಟು ಮಾಡಬೇಕು. ಒಂದು ವೇಳೆ ಈ ಥರ ಮಾಡಿಲ್ಲ ಅಂದರೆ ಇನ್ನೊಂದು ಮಾಡ್ತೀರಿ. ಯಾಕಂದರೆ ಟೈಮಿಂಗ್ ಚೇಂಜ್ ಹೊಸದು ಹಾಕಿರ್ತೀರ, ಆವಾಗ ಕೂಡ ನಿಮಗೆ ಗಾಡಿಯಲ್ಲಿ ಸೌಂಡ್ ಬರ್ತಾ ಇರ್ತದೆ. ಆವಾಗ ಏನು ಮಾಡ್ಬೇಕಂದ್ರೆ, ಇಲ್ಲ ಅಂದರೆ ಗಾಡಿ ಸೈಡ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೆಂಡ್ ಮಾಡಿ ಹಿಂಗೆ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ, ಆಯಿಲ್ ಎಲ್ಲ ಸಂಪರ್ಕ ಒಳಗಡೆ ಹೋಗುತ್ತೆ. ಅಂದರೆ ಈ ಹೋಲ್ ಒಳಗಡೆ ಎಲ್ಲ ಹೋಗುತ್ತೆ ಆಯಿಲ್ ಹೋಗಿ, ಇಲ್ಲಿ ಹೋಗಿ ಪ್ರೆಸರ್ ಆಗಿಬಿಡುತ್ತೆ. ಅಂದರೆ ಇದು ಏನು ಮಾಡುತ್ತೆ ಅಂದರೆ ಸೇಮ್ ನಮ್ಮ ಫ್ರಂಟ್ ಫೋರ್ಕ್ ಯಾವ ಥರ ಕೆಲಸ ಮಾಡುತ್ತಲ್ಲ ಅದೇ ಥರ ಇದು ಹೈಡ್ರಾಲಿಕ್ ಥರನೇ, ಪಂಪ್ ಥರನೇ ಕೆಲಸ ಮಾಡುತ್ತೆ. ಓಕೆ, ಇದು ಯಾವ ಥರ ಕೆಲಸ ಮಾಡುತ್ತೆ ಅಂದರೆ ಒಂದು ಸ್ಪ್ರಿಂಗ್ ಇರುತ್ತೆ, ಪ್ಲಸ್ ಆಯಿಲ್ ಜೊತೆನೇ ನಿಮಗೆ ಕಂಪ್ರೆಸರ್ ಅಲ್ಲಿ ಕೊಡುತ್ತೆ. ಓಕೆ ಫ್ರೆಂಡ್ಸ್, ಓಕೆ ಈ ವಿಡಿಯೋದಲ್ಲಿ ನಾವು ಏನು ನೋಡಿದ್ದೀವಿ ಅಂದರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಗ್ನಿಷನ್ ಟೈಮಿಂಗ್ನ ಯಾವ ಥರ ಚೆಕ್ ಮಾಡೋದು ಅಂತ ಒಂದು ಹೇಳಿದ್ದೀವಿ. ಇನ್ನೊಂದು ವಿಷಯ ಏನಂದರೆ ಟ್ಯಾಪೆಟ್ನ ಯಾವ ಥರ ಅಡ್ಜಸ್ಟ್ ಮಾಡಬೇಕು ಅಂತ ಹೇಳಿದ್ವಿ. ಪ್ಲಸ್ ಟ್ಯಾಪೆಟ್ ಕ್ಲಿಯರೆನ್ಸ್ ಎಷ್ಟಿದೆ ನೋಡೋದು ಹೇಳಿದ್ವಿ. ಮೇಯ್ನ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ಪುಷ್ ಸ್ಟಾರ್ಟ್ ಯಾವ ಥರ ಚೆಕ್ ಮಾಡಬೇಕು ಅಂತ ಹೇಳಿದ್ದೀವಿ. ಪುಷ್ ಸ್ಟಾರ್ಟ್ನ ಯಾವ ಥರ ಚೆಕ್ ಮಾಡಬೇಕು ಅಂತ ಹೇಳಿದ್ವಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ ಇದರಲ್ಲಿ ಅಂದರೆ ಪುಷ್ ಸ್ಟಾರ್ಟ್ ಆಗಿಷ್ಟ ಮರ್ದಂಗೆ ಇಲ್ಲಿ ಆಯಿಲ್ ಹಾಕ್ಬೇಕು ಅಂತ. ಆ್ಯಕ್ಚುಲಿ ಅಂದರೆ ಇದು ಬಂದ್ಬಿಟ್ಟು ಡ್ರೀಮ್ ನ್ಯೂ, ಓಕೆ cd110, ಆಮೇಲೆ ಹೀರೋ ಹೋಂಡಾ ಗಾಡಿನಲ್ಲಿರೋಂಥ CD ಡಿಲಕ್ಸು, ಡಾನು, ಹೀರೋ ಹೋಂಡಾ ಇವಾಗ ಬರೋಂಥ ಪ್ಲಸ್ಸು ಎಲ್ಲನೂ ಕೂಡ ಅಷ್ಟೇ
ಪುಷ್ ಸ್ಟಾರ್ಟ್ ಸಿಸ್ಟಮ್ ಇರೋ ಗಾಡಿಗಳಿಗೆ ಎಲ್ಲದಕ್ಕೂ ಈ ಥರ ನಿಮಗೆ ಕಂಪಲ್ಸರಿ ಬೋಲ್ಟ್ ಕೊಟ್ಟಿರ್ತಾರೆ. ಓಕೆ, ಲೂಬ್ರಿಕೇಷನ್ ಅಂತ. ಓಕೆ ಅಂತ ಕೆಲವು ಗಾಡಿಗಳಿಗೆ ನೀವೇನಂತಾರೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಎಲ್ಲನೂ ಮಾಡಿರ್ತೀರಾ, ಬಟ್ ಆದರೂ ಕೂಡ ಗಾಡಿ ಸೌಂಡ್ ಸ್ಟಾಪ್ ಆಗೋಲ್ಲ, ಸೇಮ್ ಟೈಮಿಂಗ್ಸ್ ಅಂಡ್ ಸೌಂಡ್ ಬರ್ತಾನೆ ಇರ್ತದೆ. ಅಂಥ ಟೈಮ್ ಏನು ಮಾಡ್ತಾರೆ, ಈ ಬೋಲ್ಟ್ನ ಬಿಚ್ಚಿ ಚೆಕ್ ಮಾಡಬೇಕು ಆಯಿಲ್ ಬರ್ತಾ ಇದೆಯಾ ಇಲ್ಲ ಅಂತ. ಯಾಕಂದರೆ ಆ ಹೋಲ್ ಏನಾದ್ರು ಬ್ಲಾಕ್ ಆಗಿದ್ರು ಕೂಡ ನಿಮಗೆ ಆಯಿಲ್ ಸರ್ಕ್ಯುಲೇಷನ್ ಆಗೋಲ್ಲ ಅಲ್ಲಿ. ಅದು ತುಂಬ ಇಂಪಾರ್ಟೆಂಟ್ ವಿಷಯ. ಕ್ಲೀನಿಂಗ್ ಮಾಡ್ಬೇಕಾದ್ರೆ ನೀವು ಅದು ಕಂಪಲ್ಸರಿ ಕ್ಲೀನ್ ಮಾಡಿ ನೀವು ಅದು ಹಾಕಿದಾಗ ಅದು ಕ್ಲಿಯರಾಗಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು. ಯಾಕಂದರೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯ ಅಂದರೆ, ಯಾಕಂದರೆ ನನಗೆ ಫ್ರೆಂಡ್ಸ್ ಕೇಳಿದರು ಟಿ ವಿ ಎಸ್ ಜುಪಿಟರ್ ಅಂತ, ಅದನ್ನು ನೆಕ್ಸ್ಟ್ ನಾನು ವೀಡಿಯೋ ಮಾಡ್ತೀನಿ ಅಂತ. ಬಟ್ ಯಾಕಂದರೆ ಇದು ನಾನು ಇವತ್ತು 2 ಸ್ಟಾರ್ ಇಂಜಿನ್ ಅಸೆಂಬ್ಲಿಂಗ್ ಮಾಡಿದೆ, ಅದಕ್ಕೆ ಆ ವೀಡಿಯೋದಲ್ಲಿ ನಿಮ್ಗೆ ಹಂಗೆ ಅಪ್ಲೋಡ್ ಮಾಡಿದ್ದೀನಿ. ಧನ್ಯವಾದಗಳು. ನಾನು ಮತ್ತೆ ಒಂದು ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಮರದಿಗೆ ನಮ್ಮ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಇವಾಗ ನೆಕ್ಸ್ಟ್ ಬಂದುಬಿಟ್ಟು BS6 ಟ್ರೈನಿಂಗ್ ಬಂದು ಫುಲ್ ಆ್ಯಂಡ್ ಫುಲ್ ಕಂಪ್ಲೀಟಾಗಿ ಕೊಡ್ತಾ ಇದ್ದೀವಿ. ಎಲೆಕ್ಟ್ರಿಕಲ್ಸು ಕಂಪ್ಲೀಟಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಓಕೆ, ಮರದಂಗೆ ನಮ್ಮ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.